ಹಲೋ. ಇದು ಒಂದು ಮಂಗಳಂ ಪದ್ಯ. ಎಲ್ಲ ಭಜನೆ ಆದಮೇಲೆ ನಮ್ಮ ಮನೆಯಲ್ಲಿ ಸುಮಾರು 50 ವರ್ಷಗಳಿಂದ ಈ ಒಂದು ಪದ್ಧತಿ ಉಂಟು. ದೇವರ ಮುಂದೆ ಸಾಯಂಕಾಲ ಕುಳಿತು ನಾವು ಅಕ್ಕ ತಂಗಿಯರು ಸೇರಿ ಭಜನೆಯನ್ನು ಹಾಡೋದು. ಅದು ಕಂಟಿನ್ಯೂ, ಯಾರೂ ಇಲ್ಲಂದರೆ ನಮ್ಮ ತಂದೆ ಹಾಡ್ತಾರೆ. ಓಕೆ, ಅದಕ್ಕೆ ಕೊನೆಯಲ್ಲಿ ಮಂಗಳಂ ಹಾಡುವುದು ಅಂತಿದೆ. ಅದನ್ನು ಈಗ ನಿಮಗೆ ಹಾಡಲಿಕ್ಕಿದ್ದೇನೆ. ಡಾಕ್ಟರ್ ಪಾರಂಪಳ್ಳಿ ಸುರೇಂದ್ರ ಪಾದ್ಯ, ಉಡುಪಿ ಜಿಲ್ಲಾ, ಕರ್ನಾಟಕ ರಾಜ್ಯ. ಮಂಗಳಂ ಜಯ ಮಂಗಳಂ, ಚಲಿಸುವ ಜಲದಲ್ಲಿ ಮತ್ಸ್ಯನಿಗೆ, ಗಿರಿಯ ಬೆನ್ನಲ್ಲಿ ಹೊತ್ತ ಕೂರ್ಮನಿಗೆ, ಧರೆಯನ್ನು ಧರಿಸಿದ ವರವತಾರ ತರಳನ ಕಾಯ್ದ ಶ್ರೀ ನರಸಿಂಹಗೆ. ಮಂಗಳಂ ಜಯ ಮಂಗಳಂ. ಭೂಮಿಯ ದಾನವ ಬೆಡಿದಗೆ, ಮಹಾಕ್ಷತ್ರಿಯರ ಗೆಲಿದವಗೆ, ರಾಮಚಂದ್ರ ದಶರಥ ಸುತನಿಗೆ, ಸತ್ಯಭಾಮೆಯ ರಸ ಗೋಪಾಲಕೃಷ್ಣಗೆ. ಮಂಗಳಂ ಜಯ ಮಂಗಳಂ. ಬತ್ತಲೆ ನಿಂತಿಹ ಬೌದ್ಧನಿಗೆ, ಉತ್ತರ ಅಯವೇರಿದ ಕಲ್ಕೆನಿಗೆ, ಹತ್ತವತಾರದಿ ಭಕ್ತರ ಸಲಹುವ ಶಕ್ತ ಶ್ರೀ ಪುರಂದರ ವಿಠಲನಿಗೆ. ಮಂಗಳಂ ಜಯ ಮಂಗಳಂ. ಈ ಮಂಗಳಂ ಹಾಡುವುದು ನಮಗೆ ಖುಷಿಯಾಗ್ತಾ ಇರುತ್ತೆ. ಅದಕ್ಕೆ ನಾನು ಏನು ಮಾಡ್ತಿದ್ದೇನೆ ಅಂದರೆ, ಮಂಗಳಂ ಜಯ ಮಂಗಳಂ, ಚಲಿಸುವ ಜಲದಲ್ಲಿ ಮತ್ಸ್ಯನಿಗೆ, ಗಿರಿಯ ಬೆನ್ನಲ್ಲಿ ಪುತ್ತ ಕೂರ್ಮನಿಗೆ, ಧರೆಯನ್ನು ಧರಿಸಿದವರ ಹೊತಾರ ತರಳನ ಕಾಯ್ದ ಶ್ರೀ ನರಸಿಂಹಗೆ. ಮಂಗಳ ಭಯ ಮಂಗಳಂ. ಭೂಮಿಯ ದಾನವ ಬೇಡಿದಗೆ, ಮಹಾಕ್ಷತ್ರಿಯರ ಗೆಲಿದವಗೆ, ರಾಮಚಂದ್ರ ದಶರಥ ಸುತನಿಗೆ, ಸತ್ಯಭಾಮೆಯ ರಸ ಗೋಪಾಲಕೃಷ್ಣನಿಗೆ. ಮಂಗಳಂ ಜಯ ಮಂಗಳಂ. ಭಕ್ತಲಿ ನಿಂತಿಯ ಬೌದ್ಧನಿಗೆ, ಉತ್ತರ ಹಯವಿರದ ಕಲ್ಕಿಯನಿಗೆ, ಹತ್ತವತಾರದಿ ಭಕ್ತರ ಸಲಹುವ ಶಕ್ತಿ ಪುರಂದರ ವಿಠಲನಿಗೆ. ಮಂಗಳಂ ಮಂಗಳಂ ಮಂಗಳಂ. ಶಬ್ದ ಮಂಗಳಂ, ಅನ್ಪುಣ ಮಂಗಳಂ, ಶಾಂತ ಮಂಗಳಂ ಅಂತ ಹೇಳಿ ಕೋಚ್ ಮಾಡ್ತಿದ್ದೆ. ಈ ಪದ್ಯಕ್ಕೆ ಕೋಚ್ ಅಂತ ಕರಿತೇನೆ. ಆಯಿತಾ? ಥ್ಯಾಂಕ್ ಯು ವೆರಿ ಮಚ್.